ಸಿಂಧನೂರು ನಗರದಲ್ಲಿ ಪ್ರಮುಖ ರಸ್ತೆಯ ಪಕ್ಕದಲ್ಲಿನ ಡಬ್ಬಾ ಅಂಗಡಿಗಳನ್ನು ಹಲವಾರು ಬಾರಿ ನೋಟಿಸ್ ಕೊಟ್ಟರೂ ಇದುವರೆಗೂ ತೆರವುಗೊಳಿಸಿಲ್ಲ. ಕೂಡಲೇ ತೆರವುಗೊಳಿಸುವಂತೆ ಆಟೋಗಳ ಮೂಲಕ ಜಾಗೃತಿ ಮೂಡಿಸಿ ನಗರಸಭೆಯಿಂದ ಕಡೆ ಎಚ್ಚರಿಕೆ ನೀಡಲಾಗಿದೆ. ನಗರದಲ್ಲಿ ಹಾಯ್ದು ಹೋಗುವ ಸಿಂಧನೂರು ಗಂಗಾವತಿ ರಸ್ತೆ, ಸಿಂಧನೂರು ರಾಯಚೂರು ರಸ್ತೆ, ಸಿಂಧನೂರು ಕುಷ್ಟಗಿ ರಸ್ತೆ ಹಾಗೂ ಸಿಂಧನೂರು ಮಸ್ಕಿ ರಸ್ತೆ ಮತ್ತು ನಗರದ ಇತರೆ ಮುಖ್ಯ ರಸ್ತೆಗಳಾದ ಬಪ್ಪೂರ್ ರಸ್ತೆ, ಸುಕಾಲಪೇಟೆ ರಸ್ತೆ, ಸ್ತ್ರೀ ಶಕ್ತಿ ಭವನದ ಪಕ್ಕದ ರಸ್ತೆಗಳಿರುವ ಪಾದಚಾರಿ ರಸ್ತೆಯನ್ನು ಅನಧಿಕೃತವಾಗಿ ಒತ್ತುವರಿ ಮಾಡಿಕೊಂಡು ಶೆಡ್ ಹಾಗೂ ಡಬ್ಬಾ ಅಂಗಡಿಗಳನ್ನು ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಸ್ಥರು ಕೂಡಲೇ ತಮ್ಮ ಡಬ್ಬಾ ಹಾಗೂ ಶೆಡ್ ಅಂಗಡಿಗಳನ್ನು ಅತ್ಯಂತ ತುರ್ತಾಗಿ ತೆರವುಗೊಳಿಸಿ ಪಾದಚಾರಿ ರಸ್ತೆಯನ್ನು ಸಾರ್ವಜನಿಕರ ಬಳಕೆಗೆ ಮುಕ್ತಗೊಳಿಸಬೇಕೆಂದು ಸೂಚಿಸಿದೆ. ಪಾದಚಾರಿ ರಸ್ತೆ ಒತ್ತುವರಿ ಕುರಿತಂತೆ ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯ ಬೆಂಗಳೂರು ಇಲ್ಲಿ ಪ್ರಕರಣ ದಾಖಲಾಗಿದ್ದು, ಕೂಡಲೇ ಫುಟ್ಪಾತ್ ಮೇಲಿನ ಅಂಗಡಿಗಳನ್ನು ಸ್ವತಃ ತಾವೇ ತೆರವುಗೊಳಿಸಲು ಅಂತಿಮವಾಗಿ ತಿಳಿಸಿದೆ. ತಪ್ಪಿದ್ದಲ್ಲಿ ನಾವು ತೆರವುಗೊಳಿಸುವ ಸಂದರ್ಭದಲ್ಲಿ ತಮ್ಮ ಯಾವುದೇ ಡಬ್ಬಗಳು, ಶೆಡ್ಗಳು, ಸರಕುಗಳು ಜಖಂಗೊಂಡಲ್ಲಿ ಈ ಕಚೇರಿಯು ಜವಾಬ್ದಾರರಾಗಿರುವುದಿಲ್ಲ ಹಾಗೂ ಯಾವುದೇ ಪರಿಹಾರ ನಷ್ಟವನ್ನು ಕೊಡಲಾಗುವುದಿಲ್ಲ ಎಂದು ಒತ್ತುವರಿದಾರರಿಗೆ ಈ ಮೂಲಕ ತಿಳಿಸಲಾಗಿದೆ ಎಂದರು. ನಗರಸಭೆ ಕಾರ್ಯಾಲಯದಿಂದಲೂ ಸಾರ್ವಜನಿಕ ಪ್ರಕಟಣೆ. ಬೀದಿ ಬದಿ ಅಂಗಡಿ ವ್ಯಾಪಾರಸ್ಥರಿಗೆ ತಿಳಿಪಡಿಸುವುದೇನೆಂದರೆ, ತಾವುಗಳು ಮುಖ್ಯ ರಸ್ತೆಯ ಪಕ್ಕದ ಪಾದಾಚಾರಿಯ ರಸ್ತೆಯನ್ನು ಅತಿಕ್ರಮಿಸಿ ವ್ಯಾಪಾರ ಮಾಡುತ್ತಿದ್ದೀರಿ. ಇದು ಅಕ್ಷಮ್ಯ ಅಪರಾಧವಾಗಿದ್ದು, ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಈ ಕೂಡಲೇ ಪಾದಾಚಾರಿ ರಸ್ತೆಯ ಮೇಲೆ ಹಾಕಿಕೊಂಡಿರುವ ನಿಮ್ಮ ಅಂಗಡಿಗಳನ್ನು ನೀವೇ ಸ್ವತಃ ಈ ಕೂಡಲೇ ಅತ್ಯಂತ ತುರ್ತಾಗಿ ತೆರವುಗೊಳಿಸಲು ಸೂಚಿಸಿದೆ. ತಪ್ಪಿದ್ದಲ್ಲಿ ಮುಂದಿನ ಆಗುಹೋಗುಗಳಿಗೆ ನೀವೇ ಜವಾಬ್ದಾರಾಗಿರುತ್ತೀರಿ ಎಂದು ಈ ಮೂಲಕ ತಿಳಿಯಪಡಿಸಲಾಗಿದೆ. ಪೌರಾಯುಕ್ತರು, ನಗರಸಭೆ ಕಾರ್ಯಾಲಯ, ಸಿಂಧನೂರು. ನಗರಸಭೆ ಕಾರ್ಯಾಲಯ, ಸಿಂಧನೂರು. ಸಾರ್ವಜನಿಕ ಪ್ರಕಟಣೆ. ಅಂಗಡಿ ವ್ಯಾಪಾರಸ್ಥರಿಗೆ ತಿಳಿಪಡಿಸುವುದೇನೆಂದರೆ, ತಾವುಗಳು ಮುಖ್ಯ ರಸ್ತೆಯ ಪಕ್ಕದ ಪಾದಾಚಾರಿಯ ರಸ್ತೆಯನ್ನು ಅತಿಕ್ರಮಿಸಿ ವ್ಯಾಪಾರ ಮಾಡುತ್ತಿದ್ದೀರಿ. ಇದು ಅಕ್ಷಮ್ಯ ಅಪರಾಧವಾಗಿದ್ದು, ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಈ ಕೂಡಲೇ ಪಾದಾಚಾರಿಯ ರಸ್ತೆಯ ಮೇಲೆ ಹಾಕಿಕೊಂಡಿರುವ ನಿಮ್ಮ ಅಂಗಡಿಗಳನ್ನು ನೀವೇ ಸ್ವತಃ ಈ ಕೂಡಲೇ ಅತ್ಯಂತ ತುರ್ತಾಗಿ ತೆರವುಗೊಳಿಸಲು ಸೂಚಿಸಿದೆ. ತಪ್ಪಿದ್ದಲ್ಲಿ ಮುಂದಿನ ಆಗುಹೋಗುಗಳಿಗೆ ನೀವು ಜವಾಬ್ದಾರಾಗಿರುತ್ತೀರಿ ಎಂದು ಈ ಮೂಲಕ ತಿಳಿಯಪಡಿಸಲಾಗಿದೆ. ಪೌರಾಯುಕ್ತರು, ನಗರಸಭೆ ಕಾರ್ಯಾಲಯ, ಸಿಂಧನೂರು. ನಗರಸಭೆ ಕಾರ್ಯಾಲಯ, ಸಿಂಧನೂರು.